ಇದ್ದಾರೆ, ಅವಮಾನ ಮಾಡಿದ್ದಾರೆ, ಕರ್ನಾಟಕ ರಾಜ್ಯಕ್ಕೆ ಕೆಟ್ಟ ಹೆಸರನ್ನು ತಂದಿದ್ದಾರೆ, ಕಳಂಕವನ್ನು ತಂದಿದ್ದಾರೆ. ಈ ಕೆಟ್ಟ ಹೆಸರು, ಕಳಂಕ, ಭ್ರಷ್ಟಾಚಾರ ಇದನ್ನೆಲ್ಲ ತೊಡೆದಾಕ್ಬೇಕು ಅಂತೇಳಿ, ಈ ಕಲೆ ತೊಳಿಬೇಕು ಅಂತೇಳಿ ಬೀದಿಯನ್ನ ಯಾಕಂತಂದ್ರೆ ಇದೆಯಲ್ಲ. ಬಹುಶಃ ನಾನು ಕರ್ನಾಟಕದ ರಾಜಕಾರಣದಲ್ಲಿ 40 ವರ್ಷಕ್ಕೂ ಮೇಲ್ಪಟ್ಟಿದ್ದೇನೆ. ತಾಲೂಕಾಭಿವೃದ್ಧಿ ಮಂಡಳಿ ಸದಸ್ಯನಾಗಿ ಮುಖ್ಯಮಂತ್ರಿಯಾಗಿವರೆಗೂ ಕೂಡ ಇದ್ದೆ. ಹೊಸ ಕರ್ನಾಟಕದ ಇತಿಹಾಸದಲ್ಲಿ ಭಾರತೀಯ ಜನತಾ ಪಕ್ಷದಂತಹ ಭ್ರಷ್ಟ ಸರ್ಕಾರ, ಜನವಿರೋಧಿ ಸರ್ಕಾರ, ವಚನ ಭ್ರಷ್ಟ ಸರ್ಕಾರ ನಾನು ಯಾವತ್ತೂ ಕೂಡ ಕಂಡಿರಲಿಲ್ಲ. ಅಷ್ಟೊಂದು ವಚನ ಭ್ರಷ್ಟ ಮತ್ತೆ ಲಂಚ ಗುಳಿತನ ಇರತಕ್ಕಂತ ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡಿ ಒಂದು ಸಾಮಾಜಿಕ ಕ್ರಾಂತಿಯನ್ನ ಈ ಭೂಮಿಯಲ್ಲಿ ಮಾಡುವುದು.